ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬೆಳಗಾವಿಯಲ್ಲಿರುವ ವ್ಯಾಕ್ಸಿನ್ ಡೆಪೋಗೆ ಹೋಗಿದ್ವಿ ಬೆಳಿಗ್ಗೆ ವಾಕಿಂಗ್ಗೆ. ಸೊ ಅಲ್ಲಿ ಒಂಥರ ಕಾಡ್ ಥರ ಇದೆ. ಬಹಳನೇ ಸ್ಮಾಲ್ ಕಟ್ಟಿಗೆಗಳು ಬಿದ್ದಿದ್ದು. ಸೊ ಅದನ್ನು ತೊಗೊಂಡು ಏನಾದರೂ ಒಂದು DIY ಮಾಡಬೇಕು ಅಂಥೇಳಿ ಕಲೆಕ್ಟ್ ಮಾಡಿಕೊಂಡು ಬಂದಿದ್ದೀನಿ. ಸೊ ಈ ಕಲೆಕ್ಟ್ ಮಾಡ್ಕೊಂಡು ಬಂದಿರುವಂಥ ಕಟ್ಟಿಗೆಯಲ್ಲಿ ಸೂಪರ್ ಆಗಿರೋ DIY ಅನ್ನು ಮಾಡೋದು. ಇದರಲ್ಲಿ ನಾನು 2 ಟೈಪಲ್ಲಿ ಮಾಡಿದ್ದೀನಿ. ಒಂದು ಬಾಕ್ಸ್ ತೊಗೊಂಡು ಇನ್ನೊಂದು ಪ್ಲಾಸ್ಟಿಕ್ ಬಾಕ್ಸ್ ತೊಗೊಂಡು ಮಾಡಿದ್ದೀನಿ. ಸೊ ಪ್ಲಾಸ್ಟಿಕ್ ಬಾಕ್ಸು ಮತ್ತು ಪೇಪರ್ ಬಾಕ್ಸು 2 ಶೇಪಲ್ಲಿ ಕಟ್ ಮಾಡಿಕೊಂಡು ಒಂದಕ್ಕೆ ಬ್ಲ್ಯಾಕ್ ಕಲರ್ ಹಚ್ಚಿದ್ದೀನಿ, ಇನ್ನೊಂದಕ್ಕೆ ಬ್ರೌನ್ ಕಲರ್ ಹಚ್ಚಿದ್ದೀನಿ. ಡ್ರೈ ಮಾಡೋಕ್ಕೆ ಬಿಟ್ಟಿದ್ದೀನಿ. ಸೊ ಅಷ್ಟೊತ್ತಿಗೆ ನಾವು ಈ ಕಟ್ಟಿಗೆಗಳನ್ನು ಪ್ರಿಪೇರ್ ಮಾಡೋಣ. ಕಟ್ಟಿಗೆ ಮೇಲೆ ಯೂಶ್ವಲಿ ಒಂದು ಪರೆ ಅಂತ ಇರುತ್ತೆ, ಅದನ್ನು ತಗೊಂಡು ಕ್ಲೀನಾಗಿ ಮಾಡ್ಕೊಂಡಿದ್ದೀನಿ. ಸೊ ಬೈ ಚಾನ್ಸ್ ನಿಮಗೆ ತೆಗೀಲಿಕ್ಕೆ ಬರಲಿಲ್ಲ ಅಂದರೆ ಒಂದು ನೈಫ್ ತೊಗೊಂಡು ಹೀಗೆ ಕೆದರಿದ್ರೆ ಸಾಫ್ಟಾಗಿ ಆಗುತ್ತೆ. ಸೊ ನನ್ನ ಹತ್ರ ಯಾವುದು ಹ್ಯಾಂಡ್ ಪೇಪರಿಂದ ಏನೂ ಇಲ್ಲ. ಸೊ ನನ್ನ ಸೈಡ್ ಏನಿದೆ ಅದನ್ನೇ ಯೂಸ್ ಮಾಡ್ಕೊಂಡು ನಾನು ಈ DIYನ ಮಾಡ್ತಾಯಿದ್ದೀನಿ. ಸೊ ಯಾವುದು ತೆಗಿಯೋಕ್ಕೆ ಬರಲಿಲ್ಲ, ಜಸ್ಟ್ ನೈಫ್ ತೊಗೊಂಡು ತಿಕ್ಕಿದ್ದೀನಿ. ಕಟ್ಟಿಗೆನ ಸಾಫ್ಟ್ ಮಾಡಿಕೊಂಡು ನನಗೆ ಬೇಕಾಗಿರುವ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೇವೆ. ವುಡನ್ ಸ್ಟೇನ್ ಅಂತ ಸಿಗುತ್ತೆ ಮಾರ್ಕೆಟಲ್ಲಿ. ನೀವು ಯಾವುದಾದ್ರು ಪೇಂಟ್ ಶಾಪ್ ಹತ್ರ ಹೋದರೆ ವುಡನ್ ಸ್ಟೇನ್ ಅಂತ ಸಿಗುತ್ತೆ. ಇದರಲ್ಲಿ 4 ಟೈಪ್ಸ್ ಆಫ್ ಕಲರ್ಸ್ ಇರುತ್ತೆ. ನಾನು ಹನಿ ಕಲರ್ನ ತೊಗೊಂಡಿದ್ದೀನಿ. ಇದನ್ನು ಕಟ್ಟಿಗೆ ಏನು ಒಣಗಿದೆ ಎಲ್ಲ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಹಚ್ಕೊಡ್ತಾ ಇದ್ದೀನಿ. ಡ್ರೈ ಮಾಡೋಕ್ಕೆ ಬಿಡ್ತಾ ಇದ್ದೀನಿ. ಡ್ರೈ ಆದ ನಂತರ ಇದಕ್ಕೆ ವಾರ್ನಿಷ್ನ ಅಪ್ಲೈ ಮಾಡ್ತಿದ್ದೀನಿ. ಶೈನ್ ಉಳಿಯುತ್ತೆ ಮತ್ತು ಲಾಂಗ್ ಟರ್ಮಕ್ಕೆ ಕಟ್ಟಿಗೆ ಉಳಿಬೇಕಂದ್ರೆ ವಾರ್ನಿಷ್ ಕಂಪಲ್ಸರಿ ಹಚ್ಚಲೇಬೇಕು. ಇದನ್ನು ಡ್ರೈ ಆಗೋಕ್ಕೆ ಬಿಟ್ಟಿದ್ದೀನಿ. ವಾರ್ನಿಷ್ ಡ್ರೈ ಆದ ನಂತರ ಗ್ಲೂ ಗಮ್ ತೊಗೊಂಡು ನಾವು ಪ್ರಿಪೇರ್ ಮಾಡಿರುವಂಥ ಬಾಕ್ಸಿಗೆ ಗ್ಲೂ ಗನ್ಲೆ ಅಂಟಿಸ್ಕೊಳ್ತಾ ಇದ್ದೀನಿ. ಗ್ಲೂ ಗನ್ಲೆ ಅಂಟಿಸಿದ ಮೇಲೆ ಇದಕ್ಕೆ ನಾನು ಸೇಬಿ ಬಾಂಡನ್ನು ಹಚ್ಚಿದ್ದೀನಿ. ಸೊ ದ್ಯಾಟ್ ಕಟ್ಟಿಗೆ ಒಂದಕ್ಕೊಂದು ಚೆನ್ನಾಗಿ ಹತ್ಕೊಳ್ಳಿ ಅಂತ. ಸೊ ವೀಕ್ಷಕರೇ, ಇಂದಿಗೆ ನಮ್ಮ DIY ಕಂಪ್ಲೀಟ್ ಆಯಿತು. ಸಿಂಪಲ್ ಆಗಿರುವ ಲೋ ಕಾಸ್ಟ್, ಓನ್ಲಿ ನಿಮಗೆ ವಾರ್ನಿಷ್ ಮತ್ತು ಆಯಿಲಿಗೆ ಅಷ್ಟೇ ಇನ್ವೆಸ್ಟ್ಮೆಂಟ್ ಮಾಡಿದರೆ ಸಾಕು. ಇದೇ ಥರ ನೀವು ಬಹಳನೇ ಬೇರೆ ಥರ ಯೂಸ್ ಮಾಡ್ಬೋದು. ನಾಟ್ ಓನ್ಲಿ ಪಾಟ್ ಅಂತ ಬೇಕಾದಲ್ಲಿ ಯೂಸ್ ಮಾಡ್ಬೋದು, ಫ್ರೇಮ್ ಯೂಸ್ ಮಾಡ್ಬೋದು, ಏನು ಬೇಕಾದರೂ ಯೂಸ್ ಮಾಡ್ಬೋದು. ನಾನು ಜಸ್ಟ್ ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ. ಸೊ ಇದು ಇಷ್ಟು ಸೂಪರಾಗಿ ಕಾಣ್ತಾ ಇದೆ. ನೆಕ್ಸ್ಟ್ ನೀವು ಮತ್ತೇನಾದರೂ ಇದರಲ್ಲಿ ನೋಡಬೇಕು ಅಂತ ಅನಿಸಿದ್ರೆ ಕಮೆಂಟ್ ಮಾಡಿ, ನಾನು ಡೆಫಿನೆಟ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು. ಬಾಯ್.